ಈಸ್ ಮೈ ಫ್ರೆಂಡ್ ರಾಮ್, ಈಸ್ ಅರವಿಂದ್. ಆ್ಯಂಡ್ ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಇವತ್ತು ಶ್ರೀನಿವಾಸ ಸಾಗರ. ಏನ್ರಾ ಗಣೇಶ ಬಿಡ್ತಾ ಇದ್ದೀರಾ? ಇಲ್ಲಿ ಬರ್ರಿ. ಹಾಂ, ಯೂಟ್ಯೂಬಲ್ಲಿ ಬರ್ತೀರಾ? ಏನು ಹೆಸರು? ಏನಪ್ಪ ಈ ಕಣಿವೆ ವಿಶೇಷ ಅಂದರೆ, ವಾರಕ್ಕೆ ಏನಿಲ್ಲ ಅಂದರೂ 1 ಇಲ್ಲ 2 ಆಕ್ಸಿಡೆಂಟ್ಸ್ ಆಗ್ತಾನೇ ಇರುತ್ತೆ. ಸೊ ಮೋಸ್ಟ್ ಡೇಂಜರಸ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು ಮಾತ್ರ. ಸೊ ನೋಡಿ ಗಾಯ್ಸ್, ಇದೇ ಶ್ರೀನಿವಾಸ ಸಾಗರ. ಸೊ hello guys, welcome to my first mini moto vlog. And he is my friend Ram, he is Arvind. And ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಇವತ್ತು ಶ್ರೀನಿವಾಸ ಸಾಗರ. ಸೊ ನೀರು ಬರ್ತಾ ಇದೆಯೋ ಇಲ್ಲೋ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮ್ ರೆಡಿ ನೀನು? ಹೋಗೋಣ. ಓಕೆ. ಏನ್ರಾ ಗಣೇಶ ಬಿಡ್ತಾ ಇದ್ದೀರಾ? ಇಲ್ಲಿ ಬರ್ರಿ. ಹಾಂ, ಯೂಟ್ಯೂಬಲ್ಲಿ ಬರ್ತೀರಾ? ಏನು ಹೆಸರು? ನಮ್ಮ ಹೆಸರು ನಿನ್ನ ಹೆಸರು ನಿತಿನ್. ನಿನ್ನ ಹೆಸರಪ್ಪ? ಅಮಿತೇಶ್. ಗಣೇಶ ಬಿಡ್ರಾ? ಹೇಗೆ ಬಿಡ್ತೀರಾ? ಹಾಂ, ಊಟ ತಿನ್ಕೊಂಡು ಆಗ್ಬೇಕಾ? ಹಾಂ, ಸರಿ. ಹಾಂ, ಬಾಯ್. ಸೊ ಗೈಸ್, ನಮ್ಮ ಚಿಕ್ಕಬಳ್ಳಾಪುರದಿಂದ ಶ್ರೀನಿವಾಸ ಸಾಗರಗೆ ಎಕ್ಸಾಕ್ಟ್ ಆಗಿ 13.5 ಕಿಲೋಮೀಟರ್ಸ್ ಆಗುತ್ತೆ. ಆ್ಯಂಡ್ ಇದೇ ರೂಟಲ್ಲಿ ನಮ್ಮ ದಂಡಿಗನಹಳ್ಳಿ ಡ್ಯಾಮ್ ಸಹ ಬರುತ್ತೆ. ಅದು ಚಿಕ್ಕಬಳ್ಳಾಪುರದಿಂದ ಅರೌಂಡ್ 30 ಕಿಲೋಮೀಟರ್ಸ್ ಆಗ್ಬೋದು. ಬ್ಯಾಂಗ್ಳೂರಿಂದ ಈ ಕಡೆ ಬರೋದಾದರೆ, ನಮ್ಮ ಚಿಕ್ಕಬಳ್ಳಾಪುರ ಸೈಡ್ ಬರೋದಾದರೆ, ಸೊ ಎಲ್ಲ ಪ್ಲೇಸಸ್ಸು ಅಂದರೆ ಬೇರೆ ಪ್ಲೇಸಸ್ಸು ನೀವು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಲ್ಲ, ಆ ಪ್ಲೇಸಸ್ ಎಲ್ಲ ನೋಡಿಕೊಂಡು ಲಾಸ್ಟಲ್ಲಿ ನಮ್ಮ ಶ್ರೀನಿವಾಸ ಸಾಗರಕ್ಕೆ ವಿಸಿಟ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಪ್ಪ ಅಂದರೆ ಅಲ್ಲೋದ್ಮೇಲೆ ನಾವು ನೀರಲ್ಲಿ ಆಟ ಆಡಲೇಬೇಕು ಅನಿಸುತ್ತೆ. ನೀರಲ್ಲಿ ಆಟ ಆಡಿ ಮತ್ತು ಬೇರೆ ಪ್ಲೇಸ್ಗೆ ಹೋದರೆ ಬಟ್ಟೆ ಎಲ್ಲ ಒದ್ದೆ ಆಗಿರೋದು ಆ ಥರ ಎಲ್ಲ ಇರುತ್ತೆ. ಸೊ ನೀವು ಈ ಕಡೆ ಹೋದರೆ ರಂಗಸ್ಥಳಕ್ಕೆ ಹೋಗ್ಬೋದು. ನಮ್ಮ ತಿಪ್ಪೇನಹಳ್ಳಿಯಲ್ಲಿ ರೈಟಿಗೆ ಕ್ರಾಸ್ ಮಾಡ್ಕೊಂಡು ಹೋದರೆ ರಂಗಸ್ಥಳ ಟೆಂಪಲ್ ಹೋಗ್ಬೋದು. ನೀವು ಹೆಂಗೋ ಹೋಗ್ತಾ ಇರ್ತೀರಲ್ಲ, ದಾರಿಯಲ್ಲೇ ನೋಡ್ಕೊಂಡು ಹೋಗ್ಬೋದು. ಸೊ ಅದು ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಟೈಮ್ ಸಿಕ್ಕಿದ್ರೆ ಸಪ್ರೇಟಾಗಿ ಅದೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಘಾಟ್ ಸೆಕ್ಷನ್. ಏನಪ್ಪ ಈ ಕಣಿವೆ ವಿಶೇಷ ಅಂದರೆ, ವಾರಕ್ಕೆ ಏನಿಲ್ಲ ಅಂದರೂ 1 ಇಲ್ಲ 2 ಆಕ್ಸಿಡೆಂಟ್ಸ್ ಆಗ್ತಾನೇ ಇರುತ್ತೆ. ಸೊ ನೀವು ಯಾವಾಗಲೇ ಆಗಲಿ ಈ ಕಣಿವೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಹೆಲ್ಮೆಟ್ಸ್ನ ಕಂಪಲ್ಸರಿ ಹಾಕ್ಕೊಂಡೇ ಓಡಿಸಿ. ಇನ್ನೊಂದು, ಗಾಡಿ ಓಡಿಸೋದು ಚೆನ್ನಾಗಿ ಬರೋರು ಓಡಿಸಿ. ಯಾಕಂದರೆ ಅಷ್ಟು ಡೇಂಜರಸ್ ಪ್ಲೇಸ್ ಅಂತಲೇ ಹೇಳ್ಬೋದು ಈ ನಮ್ಮ ಕಣಿವೆ. ನೋಡಿ, ಹೇಳ್ತಿದ್ದಂಗೆ ಒಂದು ಆಲ್ರೆಡಿ ಇಲ್ಲಿ ಯಾವುದೋ ಕಾರ್ ಏನೋ ನಿಂತೋಗಿದೆ. ಸೊ ಹೆಲ್ಮೆಟ್ಸ್ ಕಂಪಲ್ಸರಿ ಹಾಕ್ಕೊಂಡು ಓಡಿಸಿ. ಸೊ ಆಕ್ಸಿಡೆಂಟಲ್ ಝೋನ್ ಮೈನ್ ಇದು. ಅದರಿಂದ ಒಂದು ಕಣಿವೆ ಒಂದು ಅರೌಂಡ್ 2 ಕಿಲೋಮೀಟರ್ಸ್ ಇರ್ಬೋದು. 2 ಕಿಲೋಮೀಟರ್ಸು ಸೇಫಾಗಿ ಓಡಿಸಿ. ನಿಧಾನಕ್ಕೆ ಓಡಿಸಿ ಮೈನು. ನೀವು ನಿಮ್ಮ ಫ್ರೆಂಡ್ಸ್ ಬಂದಿರ್ತೀರ, ನೀನು ಫಸ್ಟಾ ನಾನು ಫಸ್ಟಾ ಅನ್ನೋ ಭ್ರಮೆಯಲ್ಲಿ ಓಡಿಸ್ತೀರ. ಸೊ ಅದನ್ನು
ಎಸ್ಪೆಷಲಿ ಈ ಪ್ಲೇಸಲ್ಲಂತೂ ಆ ಕೆಲಸಗಳು ಮಾಡೋಕ್ಕೆ ಹೋಗ್ಬೇಡ್ರಿ. ಸೊ ನೀನು ಫಸ್ಟ್ ಹೋದರೂ ಒಂದೇ ಪ್ಲೇಸ್ಗೆ ಹೋಗೋದು, ನಾವು ಫಸ್ಟ್ ಹೋದರೂ ಒಂದೇ ಪ್ಲೇಸ್ಗೆ ಹೋಗೋದು, ಎಲ್ಲ ಒಂದೇ ಪ್ಲೇಸಲ್ಲೇ ಸೇರಬೇಕು. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಫಸ್ಟೇ ಹೋದ್ರೂ ನೀವು ಅಲ್ಲಿ ಹೋಗ್ಬಿಟ್ಟು ಕಾಯ್ಬೇಕು ನಿಮ್ಮ ಫ್ರೆಂಡ್ಸ್ಗೆ ಬಂದಿಲ್ಲ ಅಂತ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲೂ ಕಾಯ್ತಾ ಇರ್ತಾರೆ ನೀವು ಎಲ್ಲಾದರೂ ಹೋಗಿರ್ಬೇಕಾದ್ರೆ ಮತ್ತೆ ವಾಪಸ್ ಬರ್ತಾರೆ ಅಂತ. ನಾವು ಎಂಜಾಯ್ಮೆಂಟ್ ಮಾಡೋಕ್ಕೆ ಹೋದಾಗ ಬರೀ ಎಂಜಾಯ್ಮೆಂಟ್ ಮಾತ್ರ ಸಿಗ್ಬೇಕು ನಮಗೆ. ಬೇರೆ ಬೇರೆ ಅನಾಹುತಗಳಾಗೋದು ಎಲ್ಲ ಸರಿ ಇರಲ್ಲ. ಸೊ ಮೋಸ್ಟ್ ಡೇಂಜರಸ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು ಮಾತ್ರ. ನೋಡಿ ಇಲ್ಲಿ ಒಂದು ಲಾರಿ ಹತ್ತಿರ ನಿಂತೋಗ್ಬಿಟ್ಟಿದೆ. ಸೊ ಈ ಥರ ವಾರಕ್ಕೆ 1 ಇಲ್ಲ 2 ಆಗ್ತಾನೆ ಇರುತ್ತೆ, ಅಷ್ಟು ಡೇಂಜರಸ್ ಪ್ಲೇಸ್ ಇದು. ಏನೋ ರಿಪೇರನ್ನು ಆಗಿದೆ. ಸೊ ಫಾಸ್ಟಾಗಿ ಹೋಗೋದು, ಕ್ರಾಸ್ಗಳು ದೊಡ್ಡ ದೊಡ್ಡ ಕರ್ವ್ಸ್ ಇದೆ ಇಲ್ಲಿ ಕಣಿವೆಯಲ್ಲಿ, ಅದೆಲ್ಲ ನೋಡಿಕೊಂಡು ಹೋಗಿ. ಇನ್ನೊಂದು ಕೋತಿಗಳು ಜಾಸ್ತಿ ಇರುತ್ತೆ ಇಲ್ಲಿ. ಕೋತಿಗಳಿಗೆ ನೀವು ತಿಂಡಿ ಹಾಕೋದು, ಏನಾದರೂ ಫ್ರೂಟ್ಸ್ ಹಾಕೋದು ಆ ಥರ ಎಲ್ಲ ಮಾಡಬೇಡಿ. ಆ ಥರನೂ ಜಾಸ್ತಿ ಆಕ್ಸಿಡೆಂಟ್ಸ್ ಆಗಿದೆ. ಕೋತಿಗಳಿಗೆ ಏನಾದರೂ ಫ್ರೂಟ್ಸು ಅದು ಇದು ಹಾಕೋಕ್ಕೆ ಹೋಗಿ ನೀವು ಹಾಕಿದ್ರೆ ಅದು ಸೆಂಟ್ರ್ ರೋಡಲ್ಲಿ ಬರುತ್ತೆ. ಸೊ ಹಿಂದೆ ಮುಂದೆ ಬರೋರಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನು ಒಂದು ಮೈಂಡಲ್ಲಿ ಇಟ್ಕೊಂಡು ನಮ್ಮ ಕಣಿವೆಯಲ್ಲಿ ಓಡಿಸಿ. ಬ್ಯಾಂಗ್ಳೂರಿಂದ ಚಿಕ್ಕಬಳ್ಳಾಪುರಗೆ ಬಂದು ಶ್ರೀನಿವಾಸ ಸಾಗರಗೆ ಹೋಗೋದಾದರೆ ಫಸ್ಟು ಇದು ಫ್ಯಾಕ್ಟ್ರಿ ಬರುತ್ತೆ. ಫಸ್ಟು ನಿಯರ್ ಶ್ರೀನಿವಾಸ ಸಾಗರ ಕ್ರಾಸ್ ಹತ್ರ ಈ ಫ್ಯಾಕ್ಟ್ರಿ ಬರುತ್ತೆ ನೋಡಿ. ನಿಮ್ಗೆ ಕಾಣಿಸ್ತೈತೋ ಇಲ್ಲ ಗೊತ್ತಿಲ್ಲ, ಸಿಪಾನಿ ಫಾರ್ಮ್ ಅಂತ. ಈ ಫ್ಯಾಕ್ಟ್ರಿ ಆಗಿದ್ದು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಒಂದು ಲೆಫ್ಟಿಗೆ ಒಂದು ಕ್ರಾಸ್ ಬರುತ್ತೆ. ನೋಡಿ ಇಲ್ಲಿ ಲೆಫ್ಟಿಗೆ ದಾರಿ ಇರುತ್ತೆ, ಒಂದು ಕ್ರಾಸಲ್ಲೇ ಒಂದು ಲೆಫ್ಟಿಗೆ ದಾರಿ. ಶ್ರೀನಿವಾಸ ಸಾಗರಗೆ ಹೋಗೋ ದಾರಿ. ಸ್ವಲ್ಪ ರೋಡೆಲ್ಲ ಚೆನ್ನಾಗಿದೆ ಅಲ್ಲಿವರೆಗೂ. ನೋಡ್ತಾ ಇದ್ದೀರಾ ಅಲ್ವಾ, ಇದೇ ಶ್ರೀನಿವಾಸ ಸಾಗರ. ಬಟ್ ನೀರು ಬರ್ತಾ ಇಲ್ಲ. ಸೊ ಬನ್ನಿ, ಇನ್ನೂ ಎಷ್ಟಿದೆ ಗ್ಯಾಪ್ ಅಂತೆಲ್ಲ ನೋಡಿಕೊಂಡು ಬರೋಣ. ಬಂದಾಗ ಇಲ್ಲೆಲ್ಲ ಹತ್ತೋದಕ್ಕೆ ಏನು ಟ್ರೈ ಮಾಡಬೇಡಿ, ಯಾಕಂದರೆ ಇಲ್ಲೇ ಸೈಡಲ್ಲಿ ಇಟ್ಕೊಳ್ಳೋದಕ್ಕೆ ಏನು ಗ್ರಿಪ್ ಇಲ್ಲ. ನೋಡಿ ಗೈಸ್, ಸುತ್ತು ಬೆಟ್ಟಗಳು, ಮಧ್ಯದಲ್ಲಿ ಈ ರಿಸರ್ವಾಯರ್. ಸೊ ನೋಡಿ ಗೈಸ್, ಇದೇ ಶ್ರೀನಿವಾಸ ಸಾಗರ. ಸೊ ಬಂದಿದ್ದಾಯಿತು, ನೋಡಿದ್ದಾಯಿತು, ಒಳ್ಳೆ ವ್ಯೂ ಪಾಯಿಂಟು. ಬಟ್ ನೀರು ಬರ್ತಾ ಇಲ್ಲ. ಸೊ ಅದೇ ಬೇಜಾರು ಮಾಡೋವಂಥ ವಿಷಯ ಇಲ್ಲಿ. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, share, subscribe to our channel Get My Trends AK.